ಮನೆಯ ಅರಸನಿಲ್ಲದೆ ಧೈರ್ಯ ಕಾಣೆಯಾಗಿದೆ. ಪ್ರಾಣ ಪಕ್ಷಿ ಹಾರಿಯು ನೆನಪುಗೋಡೆ ಸೇರಿದೆ. ನುಡಿದ ಮಾತು ಕೇಳದೆ ಬಡಿದ ಏಟು ಕಾಡಿದೆ. ತಂದೆ ಎಂಬ ಪಾತ್ರವು ಒಂಟಿಯಾಗಿ ಉಳಿದಿದೆ. ಸಾಲದ ಬಟ್ಟೆಯನ್ನು ಕಳಚದೆ ಬದುಕನ್ನು ಸಾಗಿಸಿದ. ದುಃಖದ ಚೀಲವನ್ನು ಬಚ್ಚಿಟ್ಟು ಎದೆಯಲ್ಲಿ ಅಡಗಿಸಿದ. ಮೌನದ ಕೋಟೆಯಲ್ಲೂ ನೋವಿನ ಸೈನ್ಯವ ಕೂಡಿಸಿದ. ಬೆಳಕಿನ ಸಂತೆಯಲ್ಲೂ ತಂದೆಯೂ ഇരുಳನ್ನು ಚಿಂತಿಸಿದ. ಕಣ್ಣೀರ ದೋಣಿ ಎದೆ ದಾಟಿ ತೇಳಿ ಮನನೊಂದ ತಪ್ಪು ಬೇಡಿ ಕ್ಷಮಿಸು ಕ್ಷಮಿಸು ತಂದೆ. ಅಹಂಕಾರಿ ಹೃದಯ ಶಿರವಾಗಿದೆ ಇಂದು ಕ್ಷಮ ಕೇಳು